ದಿನನಿತ್ಯದ ಜೀವನದಲ್ಲಿ ನಾವು ಇಂತ ಹಲವಾರು ರೀತಿಯ ವಸ್ತುಗಳನ್ನು ಖರೀದಿಸುತ್ತೇವೆ ನಮ್ಮ ಕೆಲಸ ಆದ ನಂತರ ಅವುಗಳ ಮೇಲೆ ನಾವು ಗಮನವನ್ನ ಹರಿಸೋದೇ ಇಲ್ಲ ಆದರೆ ಆ ವಸ್ತುಗಳಲ್ಲಿ ಕೆಲವು ಗುರುತುಗಳಾಗಲಿ ಅಥವಾ ಕೆಲವು ಆಕಾರಗಳು ಇರುತ್ತವೆ ಆ ರೀತಿಯವು ಯಾಕೆ ರೆಡಿ ಆಗಿವೆ ಅನ್ನೋದರ ಬಗ್ಗೆ ನಮಗೆ ಅಂದಾಜು ಸಹ ಇರೋದಿಲ್ಲ ಯಾವುದೇ ಒಂದು ಪ್ರಾಡಕ್ಟ್ ಆಗಲಿ ಅವುಗಳ ಮೇಲೆ ರೆಡಿ ಮಾಡಿದ ಗುರುತು ಆಗಲಿ ಅಥವಾ ಚಿಹ್ನೆಗಳನ್ನು ಅವರು ಸುಮ್ಮನೆ ಮಾಡಿರೋದಿಲ್ಲ ಅದರ ಹಿಂದೆ ಯಾವುದಾದರೂ ಒಂದು ಕಾರಣ ಖಂಡಿತ ಇರುತ್ತೆ ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಆ ಕೆಲವು ಸಾಮಾನ್ಯ ವಸ್ತುಗಳ ಬಗ್ಗೆ ತಿಳಿಯೋಣ ಅವುಗಳ ಬಳಕೆಯನ್ನು ನೀವು ತಿಳಿದಿಲ್ಲ ಅದಕ್ಕೂ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಇರುವ ಕೆಂಪು ಬಟನ್ ಒತ್ತಿ ಪಕ್ಕದಲ್ಲಿರೋ ಬೆಲ್ ಕೂಡ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ ಇದರಿಂದ ದಿನವೂ ಇಂಥ ಹೊಸ ವಿಡಿಯೋಗಳನ್ನ ನೀವು ಎಲ್ಲರಿಗಿಂತ ಮೊದಲು ನೋಡ್ಬೋದು ಬಾಟಮ್ಸ್ ಆಫ್ ಬಾಟಲ್ಸ್ ನೀವು ಪೆಪ್ಸಿ ಸ್ಪ್ರೈಟ್ ಇಂಥ ಕೋಲ್ಡ್ ಡ್ರಿಂಕ್ಗಳನ್ನು ಕುಡಿದಿರಬಹುದು ಬೇಸಿಗೆ ಕಾಲದಲ್ಲಂತೂ ಸಾಮಾನ್ಯವಾಗಿ ಜನರು ಇವನ್ನೇ ಹೆಚ್ಚಾಗಿ ಕುಡಿತಾರೆ ಆದರೆ ಎಂದಾದರೂ ನೀವು ಈ ಒಂದು ವಿಷಯವನ್ನು ತಿಳಿಯಲು ಪ್ರಯತ್ನ ಮಾಡಿದ್ದೀರಾ ಅದು ಈ ಬಾಟಲ್ಸ್ನ ಬಾಟಮ್ನಲ್ಲಿ ಈ ಬಂಪ್ಸ್ ಯಾಕಿರುತ್ತವೆ ಅಂತ ಈ ಉತ್ತರ ನಿಮಗೆ ಗೊತ್ತಿಲ್ಲದೇ ಇರಬಹುದು ಇದರ ಹಿಂದೆ ಒಂದೇ ಅಲ್ಲ ಬದಲಿಗೆ ಹಲವಾರು ಕಾರಣಗಳಿವೆ ಮೊದಲ ಕಾರಣ ಈ ಬಂಪ್ಸ್ಗಳ ಕಾರಣದಿಂದ ಈ ಬಾಟಲ್ಗೆ ಒಂದು ಶಕ್ತಿ ಸಿಗುತ್ತದೆ ಈ ಬಾಟಲ್ಗಳ ಮೇಲೆ ಬೀಳುವಂಥ ಪ್ರೆಷರ್ ಈ ಬಂಪ್ಸ್ ಮೇಲೆ ಬೀಳುತ್ತದೆ ಮತ್ತು ಈ ಬಾಟಲ್ಗಳಿಗೆ ಯಾವ ರೀತಿ ಹಾನಿಯಾಗಲ್ಲ ಎರಡನೇ ರೀಸನ್ ಯಾವ ರೀತಿ ಇದೆ ಅಂದರೆ ಇದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಸಮಯದಲ್ಲಿ ಯಾವಾಗ ಇದರಲ್ಲಿ ಗ್ಯಾಸನ್ನು ತುಂಬಲಾಗುತ್ತೋ ಪ್ರೆಷರ್ ಕಾರಣದಿಂದ ಆಗ ಇವು ಸಡಿಯಬಹುದು ಅಂಥ ಸ್ಥಿತಿಯಲ್ಲಿ ಈ ಬಂಪ್ಸ್ಗಳು ಸರಿಯಾದ ರೀತಿಯಲ್ಲಿ ಆ ಗ್ಯಾಸನ್ನು ತನ್ನೊಳಗೆ ಇರಿಸಿಕೊಳ್ಳಲು ಸಹಾಯ ಮಾಡುತ್ತವೆ ಇದೇ ಒಂದು ಕಾರಣದಿಂದ ಸಾಫ್ಟ್ ಡ್ರಿಂಕ್ಗಳ ಬಾಟಮ್ನಲ್ಲಿ ಬಂಪ್ಸ್ ಇರುತ್ತವೆ ಸರ್ಕಲ್ಸ್ ಆನ್ ಪ್ಯಾಕೆಟ್ಸ್ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ನಿಮಗಂತೂ ಗೊತ್ತಿರುತ್ತೆ ಅವರಿಗೆ ಲೇಸ್ ಕುರ್ಕುರೆ ಅಂತ ತಿನ್ನುವ ತಿನಿಸುಗಳು ತುಂಬಾ ಇಷ್ಟ ಆಗಿರುತ್ತವೆ ನೀವು ಸಹ ತುಂಬಾ ಇಷ್ಟಪಟ್ಟು ಅವುಗಳನ್ನು ತಿನ್ನುತ್ತಿರಬಹುದು ಆದರೆ ನೀವು ನೋಟಿಸ್ ಮಾಡಿರಬಹುದು ಇಂಥ ಹಲವಾರು ರೀತಿಯ ಪ್ಯಾಕೆಟ್ಗಳ ಕೆಳಗೆ ಕೆಲವು ಬಣ್ಣಗಳ ವೃತ್ತಗಳು ಇರುತ್ತವೆ ಈ ಸರ್ಕಲ್ಸ್ಗಳು ಸುಮ್ಮನೆ ಈ ರೀತಿ ಇರೋದಿಲ್ಲ ಇದರ ಹಿಂದೆಯೂ ಒಂದು ಕಾರಣ ಇದೆ ಇಲ್ಲಿ ಇನ್ಸ್ಪೆಕ್ಟರ್ಗಳು ಪ್ರಿಂಟಿಂಗ್ ಮಾಡೋ ವೇಳೆ ಯಾವುದಾದ್ರೂ ಕಲರ್ ಕಡಿಮೆ ಆಗಿದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ತಾ ಇರ್ತಾರೆ ಈ ಸರ್ಕಲ್ಗಳ ಮೂಲಕ ಎಲ್ಲ ಬಣ್ಣಗಳು ಸರಿಯಾಗಿ ಪ್ರಿಂಟ್ ಆಗುವುದು ತಿಳಿಯುತ್ತದೆ ಒಂದು ವೇಳೆ ಯಾವುದಾದ್ರೂ ಬಣ್ಣವು ಸರಿಯಾಗಿ ಪ್ರಿಂಟ್ ಆಗ್ತಾ ಇರಲಿಲ್ಲ ಅಂದರೆ ಆ ಕಲರ್ ಪ್ರಿಂಟರ್ನಲ್ಲಿ ಮತ್ತೆ ಫಿಲ್ ಮಾಡಲಾಗುತ್ತೆ ಟೂತ್ಪಿಕ್ ಸೀಕ್ರೆಟ್ ನೀವು ಹೋಟೆಲ್ಗೆ ಹೋಗ್ತೀರಾ ಅಲ್ಲಿ ನೀವು ಊಟ ಮಾಡಿದ ಬಳಿಕ ನಿಮಗೊಂದು ಟೂತ್ಪಿಕ್ಕನ್ನು ಕೊಡ್ತಾರೆ ಇದರಿಂದ ನೀವು ನಿಮ್ಮ ಹಲ್ಲುಗಳಲ್ಲಿ ಸಿಲುಕಿಕೊಂಡ ಆಹಾರವನ್ನು ತೆಗೆಯಲು ಹೆಲ್ಪ್ ಆಗಲಿ ಅಂತ ಒಂದು ವೇಳೆ ನೀವು ಈ ಟೂತ್ಪಿಕ್ಕನ್ನು ಸರಿಯಾಗಿ ಗಮನಿಸಿ ನೋಡಿದಾಗ ನಿಮ್ಮ ತಲೆಯಲ್ಲಿ ಈ ಒಂದು ಪ್ರಶ್ನೆ ಖಂಡಿತ ಮೂಡಿರಬಹುದು ಅದು ಈ ಟೂತ್ಪಿಕ್ಗಳ ಹಿಂದೆ ಈ ರೀತಿ ಲೈನ್ಗಳು ಯಾಕಿರುತ್ತವೆ ಅಂತ ಈ ಡಿಸೈನನ್ನು ಯಾಕೆ ಈ ರೀತಿ ಮಾಡಿರ್ತಾರಂದರೆ ಇದನ್ನು ಈ ರೀತಿ ಮುರಿಯಲು ಸುಲಭ ಆಗಲಿ ಅಂತ ನಂತರ ಮುರಿದ ಕಟ್ಟಿಗೆಯ ಮೇಲೆ ಈ ಒಂದು ತುದಿಯನ್ನು ಇಟ್ಟು ಅದರ ಮೇಲೆ ನೀವು ಶಾರ್ಪ್ ಮಾಡಿ ಅದನ್ನು ಮರಳಿ ಬಳಸಬಹುದು ಮತ್ತು ಟೂತ್ಪಿಕ್ಕನ್ನು ಈ ರೀತಿ ಇಡೋದ್ರಿಂದ ಅದರ ಮುಂಭಾಗ ಗಲೀಜಾಗೋದಿಲ್ಲ ಹೋಲ್ ಇನ್ ಸಾಫ್ಟ್ ಡ್ರಿಂಕ್ ಕ್ಯಾನ್ ನೀವು ಸಹ ಕ್ಯಾನ್ನಲ್ಲಿ ಪ್ಯಾಕ್ ಆಗಿರುವಂಥ ಮೌಂಟೇನ್ ಡ್ಯೂ ಪೆಪ್ಸಿ ಇಂಥ ಹಲವಾರು ಸಾಫ್ಟ್ ಡ್ರಿಂಕ್ಗಳನ್ನು ಕುಡಿದಿರಬಹುದು ಇದರ ಮೇಲಿರುವ ಪಾಪ್ ಟ್ಯಾಪ್ ಸಹಾಯದಿಂದ ಇದನ್ನು ಈ ರೀತಿ ಮುರಿಯಲಾಗುತ್ತೆ ನಂತರ ನೀವು ಕೋಲ್ಡ್ ಡ್ರಿಂಕನ್ನು ಆರಾಮವಾಗಿ ಕುಡಿಯಬಹುದು ಕೆಲವರಲ್ಲಿ ಈ ಒಂದು ಕ್ವಶನ್ ಖಂಡಿತ ಮೂಡಿರಬಹುದು ಈ ಪಾಪ್ ಟ್ಯಾಪ್ನಲ್ಲಿ ಈ ಹೋಲ್ ಯಾಕೆ ಇರಬಹುದು ಅಂತ ಒಂದು ವೇಳೆ ನೀವು ಸಹ ಈ ರೀತಿ ಯೋಚಿಸ್ತಾ ಇದ್ದರೆ ಅದು ಈ ಕ್ಯಾನನ್ನು ತೆರೆಯಲು ಬೆರಳುಗಳಿಗೆ ಚೆನ್ನಾಗಿ ಗ್ರಿಪ್ ಕೊಡುತ್ತಂತ ಯೋಚಿಸ್ತಾ ಇದ್ದರೆ ಅದು ತಪ್ಪಾಗಿದೆ ಈ ಹೋಲ್ ಯಾಕಿರುತ್ತಪ್ಪ ಅಂದರೆ ಇದರಲ್ಲಿ ನೀವು ಒಂದು ಪೈಪನ್ನು ಹಾಕಿ ಡ್ರಿಂಕನ್ನು ಕುಡಿಯಲು ಇಷ್ಟಪಡೋದಾದರೆ ಇದು ನಿಮಗೆ ಹೆಲ್ಪ್ ಆಗುತ್ತೆ ಕ್ಯಾಪ್ ಆಫ್ ಪೇಪರ್ ಕಟರ್ ನಿಮ್ಮಲ್ಲಿ ತುಂಬ ಜನ ಪೇಪರ್ ಕಟರ್ ಬಳಕೆಯನ್ನು ಖಂಡಿತ ಮಾಡಿರಬಹುದು ಆದರೆ ಇದರ ಹಿಂದೆ ಇರುವ ಕ್ಯಾಪ್ನ ಬಳಕೆಯನ್ನು ಯಾವ ಕಾರಣಕ್ಕಾಗಿ ಬಳಸಲಾಗುತ್ತೆ ಅನ್ನೋದನ್ನು ತುಂಬ ಜನ ತಿಳಿದಿರೋದಿಲ್ಲ ತುಂಬ ಜನ ಇದನ್ನು ಹಿಡಿಯೋದಕ್ಕಾಗಿ ಮಾತ್ರ ಬಳಸಲಾಗುತ್ತೆ ಅಂತ ತಿಳಿದಿರ್ತಾರೆ ಆದರೆ ಇಲ್ಲಿ ನೋಡಿ ಯಾವಾಗ ಬ್ಲೇಡ್ನ ಶಾರ್ಪ್ನೆಸ್ ಕಡಿಮೆ ಆಗುತ್ತೋ ಅಂಥ ಸ್ಥಿತಿಯಲ್ಲಿ ಈ ಕ್ಯಾಪನ್ನು ತೆಗೆದು ಆ ಬ್ಲೇಡನ್ನು ರಿಮೂವ್ ಮಾಡಲಾಗುತ್ತೆ ಇದರಿಂದ ಹರಿತವಾದ ಬ್ಲೇಡ್ ಮುಂದೆ ಬರುತ್ತೆ ಸ್ನೇಹಿತರೆ ಇವುಗಳಲ್ಲಿ ನಿಮಗೆ ಯಾವುದು ಮೊದಲೇ ಗೊತ್ತಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಹಾಕಿ ತಿಳಿಸಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು